ಸ್ನೇಹಿತರೆ, ವಿಶಿಷ್ಟ ಪರಿಮಳ ಹೊಂದಿರುವ ಸುರಗಿ ಹೂವನ್ನು ತಾವು ಎಂದಾದರೂ ನೋಡಿದ್ದೀರಾ? ಅತಿ ಮಧುರ ಪರಿಮಳವೆನ್ನಬಹುದು. ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಈ ಹೂವಿನ ಬಳಕೆಯಾಗುತ್ತೆ. ಈ ಹೂವಿನ ವಿಶಿಷ್ಟತೆ ಎಂದರೆ ತಾಜಾ ಹೂ ಇರುವಾಗ ಎಷ್ಟು ಪರಿಮಳವಿರುತ್ತೋ, ಒಣಗಿದಾಗಲೂ ಅದೇ ರೀತಿಯ ಪರಿಮಳವನ್ನು ಹೊಂದಿರುವ ಅಪರೂಪದ ಪುರಾತನ ಕಾಲದ ಹೂವಾಗಿದೆ. ಈ ಹೂವಿನ ದಂಡೆ ಅಥವಾ ಮಾಲೆಯನ್ನು ದೇವರಿಗೆ ಪೂಜೆಗಾಗಿ ಅಲ್ಲದೆ ಕೆಲವೊಂದು ವಿಶೇಷ ಹಬ್ಬ ಹರಿದಿನಗಳಲ್ಲಿ ಮತ್ತು ಕೆಲವು ಸಂಪ್ರದಾಯದ ಉಪನಯನ ಮಾಡುವಾಗ ವಟುವಿಗೆ ಹಾಕಲು ಇತ್ಯಾದಿಗಳಲ್ಲಿ ಈ ಸುರಗಿ ದಂಡೆಯ ಉಪಯೋಗವಾಗುತ್ತೆ. ಇದು ಹೆಣ್ಣು ಸುರಗಿ, ಇದು ಹೆಣ್ಣು ಸುರಗಿ, ಇದು ಗಂಡು ಸುರಗಿ. ನೋಡಿ, ಗಂಡು ಸುರಗಿಯಲ್ಲಿ ಕುಸುಮಗಳು ಕಡಿಮೆ ಇದ್ದು ಮಧ್ಯದಲ್ಲಿ ಮೊಗ್ಗಿನಂತಹ ಭಾಗವಿರುತ್ತೆ. ಹೆಣ್ಣು ಸುರಗಿಯಲ್ಲಿ ಕುಸುಮಗಳು ಜಾಸ್ತಿ ಇದ್ದು ನೋಡೋಕ್ಕೆ ಸುಂದರವಾಗಿರುತ್ತೆ. ಇದರಲ್ಲಿ ಕುಸುಮ ಕಡಿಮೆ, ಕಾಯಿ ಆಗ್ತದೆ ಇದರಲ್ಲಿ. ಮರದಲ್ಲಿ ಸುರಗಿ ಹೂವುಗಳಾದವಾಗ ಜೇನುನೊಣಗಳು ಸುತ್ತಲೂ ಹಾರಾಡುತ್ತಾ ಅವುಗಳ ಮಧುವನ್ನು ಹೀರುತ್ತವೆ. ಜೇನುತುಪ್ಪವು ಸುರಗಿ ಹೂವಿನ ಪರಿಮಳದ ಜೇನುತುಪ್ಪವು ತಯಾರಾಗುತ್ತೆ. ಇದು ಹೆಣ್ಣು ಸುರಗಿ ಮರ, ಇದು ಗಂಡು ಸುರಗಿ ಮರ. ಸುರಗಿ ಮೊಗ್ಗು ಅರಳಲು ಶುರುವಾಗ್ತದಷ್ಟೇ, ಇನ್ನು ಒಂದು ವಾರ ಕಳಿಬೇಕು, ಆಗ ತುಂಬ ಆಗ್ತದೆ ಹೂ. ಈಗ ಅರಳುತ್ತಾ ಉಂಟಷ್ಟೇ. ದುಂಬಿಗಳ ಜೇಂಕಾರ ನೋಡಿ, ಎತ್ತರದಲ್ಲಿ ತುಂಬ ಹೂವಿದೆ, ಕೆಳಗಿನದ್ದು ಅರಳಬೇಕಷ್ಟೆ. ಇದು ಹೆಣ್ಣು ಸುರಗಿ, ಇದರಲ್ಲಿ ಕುಸುಮ ತುಂಬ ಇರ್ತದೆ ಈ ಸುರಗಿಯಲ್ಲಿ. ಇದರಲ್ಲಿ ಕಾಯಿ ಆಗುವುದಿಲ್ಲ. ಇದು ಗಂಡು ಸುರಗಿ. ನಾವು ದಂಡೆಯನ್ನು ಅಥವಾ ಮಾಲೆಯನ್ನು ಕಟ್ಟಬೇಕಾದರೆ ಈ ಮೊಗ್ಗುಗಳು ಅರಳುವ ಮುನ್ನವೇ ಮರದಿಂದ ಕಿತ್ತುಕೊಳ್ಳಬೇಕಾಗತ್ತೆ. ಇಲ್ಲವಾದಲ್ಲಿ ನಾವು ಕಟ್ಟೋಕೆ ಸುಲಭವಾಗಿ ಆಗುವುದಿಲ್ಲ. ನೋಡಿ, ಗಂಡು ಸುರಗಿಯಲ್ಲಿ ಮಧ್ಯದಲ್ಲಿ ಮೊಗ್ಗಿನಂತಹ ಭಾಗವಿರುತ್ತೆ. ಮರದ ತುಂಬ ಮೊಗ್ಗುಗಳಾಗಿ ನೋಡೋಕೆ ಚೆಂದವಾಗಿರುತ್ತೆ. ಈಗ ಅಪರೂಪವಾಗುತ್ತಿರುವ ಇಂತಹ ಮರಗಿಡಗಳನ್ನು, ಇದು ಹೆಣ್ಣು ಸುರಗಿ, ಕೇರಳದ ಕಾಸರಗೋಡಿನ ವಿಜಯಲಕ್ಷ್ಮಿ ಕಲ್ಲಕಟ್ಟ ಅವರ ಮನೆಯಲ್ಲಿ ಅಪರೂಪದ ಗಂಡು ಸುರಗಿ ಮತ್ತು ಹೆಣ್ಣು ಸುರಗಿ ಮರವನ್ನು ಬೆಳೆಸಿದ್ದಾರೆ. ನಾವು ಚಿಕ್ಕವರಿರುವಾಗ ಈ ಮೊಗ್ಗುಗಳನ್ನು ಬೆಳಗಿನ ಜಾವದಲ್ಲಿಯೇ ಹೋಗಿ ಮರದಿಂದ ಕಿತ್ತು ತಂದು ಅವುಗಳನ್ನು ಪೋಣಿಸಿ ದಂಡೆಯನ್ನು ಕಟ್ಟುತ್ತಿದ್ದೆವು. ತುಂಬ ಎತ್ತರದ ಮರವಾದರೆ ಕೊಯ್ಯೋದು ಕಷ್ಟವಾಗುತ್ತೆ. ಈ ಮರದ ಕಾಂಡವು ಸಹ ಉತ್ತಮ ರೀತಿಯ ಕಟ್ಟಿಗೆಯಾಗಿರುತ್ತೆ. ಸುರಗಿ ಮರ ಪೀಠೋಪಕರಣ ಮಾಡುವಕ್ಕೂ ತುಂಬ ಗಟ್ಟಿ ಬಾಳುವ ಕಟ್ಟಿಗೆಯಾಗಿದೆ. ಇಂತಹ ಅಪರೂಪದ ಸುರಗಿ ಮರವನ್ನು ನಾವು ನೋಡೋದು ಈಗ ತುಂಬ ಅಪರೂಪವೇ ಎನ್ನಬಹುದು. ಯಾಕೆಂದರೆ ಗಿಡ ಮರಗಳನ್ನು ಕಡಿದು ಈಗ ನಾಡನ್ನಾಗಿ ಪರಿವರ್ತಿಸುತ್ತಿದ್ದಾರೆ. ಮತ್ತು ಈ ಹೂವಿನ ಗಿಡದ ಸಂರಕ್ಷಣೆಯು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಂತಹ ಅಪರೂಪದ ಗಿಡವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಿ ಅದರ ಮಹತ್ವವನ್ನು ಸಾರಬೇಕಾಗಿದೆ. ಈ ಸುರಗಿ ಹೂವು ಸುಗಂಧ ದ್ರವ್ಯದಲ್ಲಿ ಬಳಕೆ ಮತ್ತು ಕಟ್ಟಿಗೆಯು ಪೀಠೋಪಕರಣದಲ್ಲಿ ಉತ್ತಮ ಕಟ್ಟಿಗೆಯಾಗಿದೆ. ಹೀಗೆ ಸರ್ವೋಪಯೋಗಿಯಾದ ಸುರಗಿ ಮರ ಮತ್ತು ಸುರಗಿ ಹೂವಿನ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಲ್ಲಿಯೂ ಇಂತಹ ಸುರಗಿ ಮರಗಳಿದ್ದರೆ ನಮ್ಮೊಡನೆ ಹಂಚಿಕೊಂಡರೆ ಕೇಳೋಕೆ ನೋಡೋಕೆ ಖುಷಿಯಾಗುತ್ತೆ.
ಈ ಸುರಗಿ ಹೂವಿನ ಬಗೆಗಿನ ಹೆಚ್ಚಿನ ಮಾಹಿತಿಗಳಿದ್ದರೂ ನಮ್ಮೊಡನೆ ಹಂಚಿಕೊಂಡರೆ ತಿಳಿದುಕೊಳ್ಳೋಕ್ಕೂ ಅನುಕೂಲವಾಗುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲ ಧನ್ಯವಾದಗಳು.